ರಾಜನು ತನ್ನ ಪ್ರಜೆಗಳ ಸ್ಥಿತಿಯನ್ನು ತಿಳಿಯಲು ಆಗಾಗ್ಗೆ ವೇಷ ಧರಿಸಿ ಹೋಗುತ್ತಿದ್ದನು. ಒಮ್ಮೆ ರಾಜನು ಹಳ್ಳಿಯ ಮೂಲಕ ಹಾದು ಹೋಗುತ್ತಿದ್ದನು. ಆಗ ಅವನು ತನ್ನ ಮುಂದೆ ಒಬ್ಬ ಮುದುಕನನ್ನು ನೋಡುತ್ತಾನೆ. ರಾಜನು ಅವನ ಬಳಿಗೆ ಹೋಗಿ ಹೇಳಿದನು, ಈ ಕಾಡುಗಳ ಭಾರವನ್ನು ಏಕೆ ಹೊತ್ತುಕೊಂಡಿದ್ದೀರಿ? ಮುದುಕ ಹೇಳುತ್ತಾನೆ, ನಾನು ಬಡವ, ಅದಕ್ಕೆ ಹೀಗೆ ಮಾಡುತ್ತಿದ್ದೇನೆ. ರಾಜನು ಹೇಳುತ್ತಾನೆ, ಇಲ್ಲಿನ ರಾಜನು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಹಣವನ್ನು ಕೊಟ್ಟು ಸಹಾಯ ಮಾಡುತ್ತಾನೆ ಎಂದು ನಿಮಗೆ ತಿಳಿದಿಲ್ಲವೇ? ಹಳೆಯ ಮನುಷ್ಯ ಹೇಳುತ್ತಾರೆ, ಚೆನ್ನಾಗಿ ತಿಳಿದಿದೆ, ಆದರೆ ನನ್ನ ಕೈಯಲ್ಲಿ ಜೀವ ಇರುವವರೆಗೂ ನನ್ನ ದೇಹದಲ್ಲಿ ಶಕ್ತಿ ಇದೆ, ಹಾಗಾದರೆ ನಾನು ಇತರರನ್ನು ಏಕೆ ಅವಲಂಬಿಸಬೇಕು? ಇದನ್ನು ಕೇಳಿ ರಾಜನಿಗೆ ಬಹಳ ಸಂತೋಷವಾಗುತ್ತದೆ ಮತ್ತು ಹೇಳುತ್ತಾನೆ, ನಿಮ್ಮಂತಹ ಜನರು ಇನ್ನೂ ಹೆಚ್ಚು ಇದ್ದರೆ ಆಗ ರಾಜನ ಅರ್ಧದಷ್ಟು ಚಿಂತೆ ದೂರವಾಗುತ್ತಿತ್ತು, ಇದರಿಂದ ನಮ್ಮ ರಾಜ್ಯವು ಖಂಡಿತವಾಗಿಯೂ ಪ್ರಗತಿ ಹೊಂದುತ್ತದೆ. ಸ್ವಾವಲಂಬಿಯಾಗಿರುವುದು ವ್ಯಕ್ತಿಯ ಶ್ರೇಷ್ಠ ಗುಣ. ಸ್ವಾವಲಂಬಿ ವ್ಯಕ್ತಿ ಭಯವಿಲ್ಲದೆ ಬದುಕುತ್ತಾನೆ. ಅಂತಹ ವ್ಯಕ್ತಿಯು ಇತರರಿಂದ ಸಹಾಯ ಪಡೆಯುವ ಬದಲು ಇತರರಿಗೆ ಸಹಾಯ ಮಾಡುತ್ತಾನೆ.